ಯತಿವರ್ಯಾಯ ಚತ್ತಾತ್ರೇಯಾಯ ಧೀಮತೆ ಗುಣತ್ರಯ ವಿದೂರಾಯ ಬ್ರಹ್ಮನಿಷ್ಠಾಯ ತೇ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಸೇ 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 ನಮೋ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಆತ್ಮೀಯ ಬಂಧುಗಳೇ, ನಿಮಗೆಲ್ಲ ಶರನ್ನವರಾತ್ರಿ ಅಂತ, ವಿಶೇಷವಾಗಿ ನವರಾತ್ರಿಯ ಪರ್ವಕಾಲದಲ್ಲಿ ನಡೆಯತಕ್ಕಂಥ ಈ ಉತ್ಸವಾದಿಗಳು, ಈಗಾಗಲೇ ಲಲಿತ ಪಂಚಮಿ ಮಹೋತ್ಸವ ನಡೆಯುವಂಥ ಸಂಭ್ರಮದ ಈ ಸಂದರ್ಭದಲ್ಲಿ ಕಲಾರಾಧನೆ ಅಥವಾ ಕಲಾರಾಧನೆಗೆ ಒತ್ತು ಕೊಡುವಂಥ ಕಾರ್ಯಕ್ರಮ ಅಂತ. ಅರ್ಥಾತ್ ಕಲಾವಿದರನ್ನು ಗುರುತಿಸುವುದು ಎಂದರೆ ಅದು ದೇವಿಗೆ ಪ್ರಿಯವಾಗಿರುವಂಥ ಸೇವೆ ಅಂತ ನಾವು ತಿಳ್ಕೊಂಡವರು. ಅದಕ್ಕಾಗಿ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಮಾತ್ರವಲ್ಲ, ಹಲವಾರು ವರ್ಷದಿಂದ ಈ ಕಾರ್ಯಕ್ರಮ ನಡೀತಾ ಇರ್ತದೆ. ಜನಪರವಾಗಿ ಒಂದಷ್ಟು ಸೇವೆಯನ್ನು ಮಾಡಿರುವಂಥ ಒಂದು ಅಪಾರವಾದ ಕೀರ್ತಿ ಬಹುಶಃ. ಈಗಾಗಲೇ ಹೇಳಿದರು, ನಗು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುತ್ತ ನಗಿಸುವುದು ಅತಿಶಯದ ಧರ್ಮ ಅಂತ ಬಲ್ಲವರ ಮಾತಿದೆ. ಸುಲಭ ಏನಲ್ಲ ನಗಿಸುವುದು, ನಗುತ್ತ ನಗಿಸುವುದಿದೆ ನೋಡಿ. ಈಗಾಗಲೇ ನೀವು ಹೇಳಿದ್ರಿ ಚಾರ್ಲಿಸ್ ಚಾಪ್ಲಿನ್ ಅಂತ ಹೇಳಿದ್ರಿ ಅಲ್ವಾ, ಅವ್ರ ಬಗ್ಗೆ ಇನ್ನೂ ಹೇಳಬೇಕು, ಇನ್ನು ಮತ್ತೆ ರಂಗದಲ್ಲಿ ಇನ್ನು ಮಿಂಚಬಹುದು. ಅವರು ಪಣೀತ ಚೆಂಡದ ಪೆಟ್ಟಿ ಕೇಂದ್ರದ ಮೆದುಕು ಜುಮಾರೇನೆ ಅಂತ, ಅದು ಕೆಲವು ಕಡೆ ಆಗ್ತದೆ, ಹಾಗೆ ಇರ್ತದೆ, ಆಯಾದಕ್ಕೆ ಒಂದಕ್ಕೊಂದು ಸಂಬಂಧಗಳಿರ್ತದೆ. ಈಗಾಗಲೇ ನಾವು ಹೇಳುವಂಥ ವಿಚಾರ ಏನು ಅಂತಂದರೆ, ಈಗ ನವರಾತ್ರಿ ಎನ್ನುವಾಗ ಕಲಾರಾಧನೆ, ಅದು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸಮ್ಮಿಳಿತ ಆಗಬೇಕು ಅಂತ. ಇಲ್ಲಿ ಎಲ್ಲವೂ ಸಮ್ಮಿಳಿತ ಆಗಿರುವಂಥ ಒಂದು ಸಂದರ್ಭವೂ ಹೌದು. ವಿಶೇಷವಾಗಿ ಕಲಾರಾಧನೆಯ ಬಗ್ಗೆ ನಾವು ಹೇಳೋದಿದ್ದರೆ, ಈಗಾಗಲೇ ನಮ್ಮ ಪಕ್ಕದಲ್ಲಿ ನಾನು ಹೇಳೋದೇನಂದ್ರೆ, ಒಂದು ಮಾಸ್ಟರ್ನ ಕೈತಾನೆ ಅನ್ಕೊಳ್ಳೋಂಡೆ, ಒಂಚೂರು ಕೋಡಿಯಲ್ಲಿ ಒಂದು ಧೈರ್ಯ ಅಲ್ಲ, ಎರಡೂ ಇರ್ತದೆ. ಯಾಕಂದರೆ ಇವರು ಮಾಸ್ಟರ್ ಪಾತ್ರದಲ್ಲಿ ಮಿಂಚಿದ್ದನ್ನು ನಾನು ಚಿತ್ರದಲ್ಲಿ, ಒಂದು ಸಿನಿಮಾದಲ್ಲಿ ನಾನು ನೋಡಿದ್ದೇನೆ. ಬಹುಶಃ ತುಂಬ ಆಕರ್ಷಣೀಯವಾಗಿತ್ತು. ಒಬ್ಬರು ಅಧ್ಯಾಪಕರಾಗಿ ಹೇಗೆ ಅದನ್ನು ನಿಭಾಯಿಸಿಕೊಂಡು ಬರ್ತಾರೆ ಅನ್ನೋದೊಂದು ನಾವು ಕೈಯಾರು ಒಂದು ಅಲ್ಲಿ ಬರುವ ಚಿರಸ್ಮರಣೆ ಒಂದು ಅದರಲ್ಲಿ ನಾನು ಕಂಡಿರುವಂಥ ವಿಚಾರ. ಯಾಕಂತಂದರೆ ಆ ಪಾತ್ರಕ್ಕೆ ಜೀವ ತುಂಬಿಸುವ ಒಂದು ಕಾರ್ಯ ಆದರೂ ಮಾಡಿ, ಅದೇನು ಸುಲಭ ಏನುವಲ್ಲ, ತುಂಬಿಸುವ ಕಾರ್ಯ ಇದೆ, ಅದು ತುಂಬ ಗಟ್ಟಿಮುಟ್ಟಾಗಿರಬೇಕು. ಆ ವ್ಯಕ್ತಿ ಅದರೊಳಗೆ ಪರಾಕಾಯ ಪ್ರವೇಶ ಅಂತ ಹೇಳ್ತಾರೆ. ಓ, ಅವರು ಏನು ಮಾಡ್ತಾರೆ ಗೊತ್ತಿಲ್ಲ ನಮಗೆ, ಎಲ್ಲೆಲ್ಲ ಹೋಗಿ ಬರ್ತಾರೋ ಏನು. ಈಗ ಒಂದು ಕೃಷ್ಣ ನಮಗೆ ಒಂದು ಎಲ್ಲ ಜೈ ಹಾಕಬೇಕಾದ್ರೆ, ಗೋವಿಂದ ಹಾಕಬೇಕಾದ್ರೆ ಎಷ್ಟು ಒಳಗೋದ್ರು ನೋಡಿ, ಎಷ್ಟು ವಿಷಯಕ್ಕೆ ಒಳಗೋದ್ರು ನೋಡಿ. ಯಾಕಂದರೆ ಯಾಸ್ಯವನ್ನು ಕೂಡ ಚೌಕಟ್ಟಿನ ಒಳಗೆ ಕೊಡುವಂಥದ್ದು ಸುಲಭ ಏನುವಲ್ಲ, ಅದು ಸ್ವಲ್ಪ ಕ್ಲಿಷ್ಟಕರವಾಗಿರುವಂಥದ್ದು. ನಾನು ಬೇರೆ ಬೇರೆ ಭಾಗದಲ್ಲಿ ಗಮನಿಸಿದ್ದೇನೆ ಈ ಬಗ್ಗೆ ತುಂಬ ಕಾರ್ಯಗಳು ಸಂಪನ್ನತೆ ಆಗ್ತಾ ಉಂಟು. ಯಾಕಂದರೆ ಅರಿಯದೇ ಇರುವಂಥ ಪುರಾಣದ ಒಳಗೆ ಪ್ರವೇಶ ಮಾಡಿಕೊಂಡು ಅದನ್ನು ಹೊರಗೆ ತಂದು ಜನರಿಗೆ ಒಪ್ಪಿಸುವ ಒಂದು ಕಾರ್ಯ ಅಲ್ಲಿಯೂ ನಡೆಯೋದನ್ನು ನಾವು ನೋಡಲಿಕ್ಕೆ ಸಾಧ್ಯತೆ ಆಗ್ತದೆ. ಇವತ್ತು ರಂಗದ ಬಗ್ಗೆ ನಾವು ತುಂಬ ಹೇಳಬೇಕಾಗಿಲ್ಲ, ಎಲ್ಲ ರೀತಿಯಲ್ಲೂ ಮುಂಚೂಣಿಯಲ್ಲಿದೆ. ಯಕ್ಷಗಾನ ಇರಬಹುದು, ಬೇರೆ ಬೇರೆ ರೀತಿಯಲ್ಲಿ ನಾವು ಅದನ್ನು ನೋಡಲಿಕ್ಕೆ ಸಾಧ್ಯತೆ ಆಗ್ತದೆ. ಇವತ್ತು ನಾಟಕ ಅನ್ನುವಂಥದ್ದು, ಅದು ಕೂಡ ನಾನು ಸ್ವಲ್ಪ ತುಳುವಲ್ಲಿ ಮಾತಾಡಬೇಕು, ಯಾಕಂದರೆ ನಮ್ಮ ಭಕ್ತರು ಸ್ವಲ್ಪ ಕನ್ನಡದವರಿದ್ದ ಕಾರಣ ಸ್ವಲ್ಪ ಕನ್ನಡದಲ್ಲಿ ಮಾತಾಡಬೇಕಾಯಿತು. ಈ ಶಕ್ತಿಯ ಆರಾಧನೆ ಅನ್ನುವಾಗ ಅದರಲ್ಲಿ ಎರಡು ಮಜಲು ಇದೆ. ಶಕ್ತಿಯ ಆರಾಧನೆಯಲ್ಲಿ ಒಂದು ಸಮಯ, ಮತ್ತೊಂದು ಕೌಲ ಅಂತ ಎರಡು ಭಾಗಗಳು ಉಂಟು. ಅದನ್ನು ಹೇಳುವವರು ಹೇಳ್ತಾರೆ, ಅವರಿಗೆ ತುಂಬ ಸುತ್ತಾಗಬಹುದು. ಅದರಲ್ಲಿ ಅದು ವಾಮಾಚಾರ, ದಕ್ಷಿಣಾಚಾರ ಇದೆಲ್ಲ ತುಂಬ ವಿಚಾರವನ್ನು ಅವರು ಎಕ್ಕಿಕೊಳ್ಳಬಹುದು. ಇನ್ನು ಯಕ್ಷಗಾನದಲ್ಲಿ ತುಂಬಿಸುವ ಸಾಧ್ಯತೆಗಳುಂಟು. ಯಾಕಂದರೆ ಸಮಯ ಮತ್ತು ಕೌಲ ಅನ್ನುವಂಥ ಎರಡು ಭಾಗಗಳನ್ನು ಗಮನಿಸಿದರೆ ಲಲಿತ ಸಹಸ್ರನಾಮದಲ್ಲಿ ಬರುವಂಥ ಸಂಗತಿಗಳು ಉಂಟು. ಯಾಕಂತಂದರೆ ಅಥರ್ವ ವೇದದಲ್ಲಿ ಬರುವಂಥ ಭಾಗಗಳು ಅದಾಗಿದೆ. ಮಂತ್ರ, ತಂತ್ರ, ಇನ್ನಿತ್ಯಾದಿ ಎಲ್ಲ ಅದರಲ್ಲಿ ತುಂಬಿರುವುದರಿಂದ ಶಕ್ತಿಯ ಆರಾಧಕರು ಅನ್ನುವಾಗ ಅಲ್ಲಿ ಎರಡು ಭಾಗ, ಶಕ್ತಿ ಮತ್ತು ಶಿವ ಅಂತ ಎರಡು ಇದೆ. ಈ ಸಮಯ ಅನ್ನುವಂಥ ಭಾಗವನ್ನು ಸ್ವಲ್ಪ ವೇದಾಂಗಕ್ಕೆ ಸಂಬಂಧಪಟ್ಟಿರುವಂಥ ಸಂಗತಿಗಳು ಅದರಲ್ಲಿ ತುಂಬಿಕೊಂಡಿರುವಂಥದ್ದು. ಅವ್ರು ಏನು ಹೇಳ್ತಾರಂದರೆ, ಈ ಕೌಲ ಮತ್ತು ಸಮಯದಲ್ಲಿ ಎರಡನ್ನ ನಾವು ನೋಡಿದರೆ ಒಂದರಲ್ಲಿ ಶಿವನೇ ಶಕ್ತಿಯಲ್ಲಿ ಸೇರಿಕೊಂಡಿರುವಂಥದ್ದು, ಮತ್ತೊಂದರಲ್ಲಿ ಶಕ್ತಿಯಲ್ಲಿ ಶಿವ ಸೇರಿಕೊಂಡಿರುವಂಥದ್ದು ಸ್ವಲ್ಪ ಪ್ರಭೇದಗಳು ಉಂಟು. ಅಲ್ಲಿ ಸ್ವಲ್ಪ ಸ್ವಂತಕ್ಕೆ ಸ್ವಲ್ಪ ಹೆಚ್ಚು ಒತ್ತುಗಳನ್ನು ಕೊಟ್ಟಿದ್ದಾರೆ ಅಲ್ಲಿ. ಯಾಕಂತಂದರೆ ಈ ಸಮಯ ಮತ್ತು ಕೌಲದ ಎರಡು ಭಾಗಗಳನ್ನು ತೆಕ್ಕೊಂಡ್ರೆ ಯಾಕೆ ಅಧಿಪತಿಗಳು ಯಾರು ಅಂತ ಕೇಳಿದ್ರೆ, ಗುರವೇ ಸರ್ವಲೋಕಾನಾಂ ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ ಅಂತ ಅವರು ಆ ಶಿವನನ್ನು ಕಾಮೇಶ್ವರ ಕಾಮೇಶ್ವರಿ ಅಂತ ಆರಾಧನೆ ಮಾಡುತ್ತಿದೆ. ಈ ಶಿವ ವಾಮಭಾಗದಲ್ಲಿ ಆ ಶಿವೆಯನ್ನು, ಆ ಅರ್ಧನಾರೀಶ್ವರನಾದ ಅಂತ ವಿಚಾರಗಳನ್ನು ನೀವು ಕೇಳಿರಬಹುದು.
ಯಾಕೆ ಶಿವಶಕ್ತಿ ಜೊತೆಗಿದೆ ಅನ್ನೋದಕ್ಕೆ ತುಂಬ ವಿಚಾರ ಮುಂದಿಡಬಹುದು. ಈಗ ಉಪನ್ಯಾಸ ಮಾಡುವಂಥ ಸಮಯ ಅಲ್ಲ. ಎರಡು ಮಾತುಗಳು ನಿಮ್ಮ ಮುಂದೆ ಆಡಬೇಕು, ಸಂದರ್ಭೋಚಿತವಾಗಿ ಆಡಬೇಕು. ಯಾಕಂದ್ರೆ ಇವರನ್ನೆಲ್ಲ ಒಂದು ಸಮ್ಮಾನಿಸುವ ಈ ಸಂದರ್ಭದಲ್ಲಿ ನಾವು ಹೇಳುವಂಥದ್ದು, ದೇವಿ ಅಂದರೆ ಜಲ, ದೇವಿಯನ್ನು ಎರಡು ಭಾಗ, ಜಲದುರ್ಗ ವನದುರ್ಗ ಅಂತ, ಅಗ್ನಿದುರ್ಗ ಅಂತ ತಗೊಳ್ಳು, ಏನು ತೊಂದರೆ ಇಲ್ಲ. ತೌಳವ ಸಂಸ್ಕೃತಿಯಲ್ಲಿ ಇನ್ನೂ ಅಗ್ನಿ ಭಾಗಕ್ಕೆ, ನೀರಿನ ಭಾಗಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ನಮ್ಮ ಪ್ರಕೃತಿಯಲ್ಲಿ ಅದು ದ್ವಿತೀಯ ಅದಿತಿ ಅಂತ ಎರಡು ಸಂಗತಿಗಳನ್ನು ತೆಗೊಂಡು ಸಾಕಾಗ್ತದೆ. ದೇವದಾನವರು ಏನು ಅಂತ ನಮ್ಗೆ ಗೊತ್ತಾಗಬಹುದು. ಆದರೆ ಇಲ್ಲಿ ಆ ಒಂದು ಪುಷ್ಕರಣಿಯನ್ನು ನಿರ್ಮಿಸಿಕೊಂಡು, ಆ ನೀರಿನ ಒಂದು ವರತೆಯನ್ನು ತುಂಬಿಸಿಕೊಂಡು ಅನುಕೂಲಕರವಾಗಿ ಒದಗಿಸುವಂತಹ ದೇವಿಯ ಅವಭೃತ ಸ್ಥಾನಕ್ಕೂ ಕೂಡ ಅದನ್ನು ಉಪಯೋಗಿಸಬಹುದಾಗಿದೆ. ಎಲ್ಲದಕ್ಕೂ ಅನುಕೂಲವಾಗಿ ಅದಕ್ಕೆ ಒಂದು ಪುಷ್ಕರಣಿಯನ್ನು ನಿರ್ಮಿಸಿಕೊಟ್ಟಂಥದ್ದು ಹೇಳ್ತಾರೆ. ಅವರಿಗೆ ನಮಗೆ ಜೋರು ಮಾಡಲಿಕ್ಕೆ ಒಂದು ಮಾತು ದಾದ ಮನ್ಕೊರ್ಮಾರ ಯಾನು ಎಂಗ್ಲೂ ಈ ಸೇವೆ ನಿಪಿನಕ್ಕೆ ಒಂದು ಮಾತು ಬೊಟ್ಟಿ ಇದನ್ನು ಒಪ್ಪುವವರಲ್ಲ ಅಂತ ನಾನು ತಿಳ್ಕೊಂಡಿದ್ದೆ. ಅವರ ಮಾತಲ್ಲೇ ಅವರು ಹೇಳಿದ್ದಾರೆ, ಇದು ಸೇವೆಗೆ ದಾನ ಎಂಗ್ಲೂ ಕೊಟ್ಕೊಂಡಲ್ಲ, ಇದು ಪ್ರತಿಫಲ ಪಡೆಯೋರಿಗೆ ಇಜ್ಜಿದಲ್ಲ. ನಾವು ಇಲ್ಲಿ ಪ್ರಾರ್ಥನೆ ಮಾಡುವುದು ಅವರ ಪರವಾಗಿ ಅಷ್ಟೇ. ಬಹು ಸೇವೆಯಲ್ಲಿ ಇದು ಒಂದು ಸೇವೆ ಅವರದು. ಅವರ ಇಚ್ಛೆ ಏನು ಅಂತಂದರೆ, ಈಗಾಗಲೇ ಎರಡೂ ಸಂಗತಿಗಳನ್ನು ನೆನಪು ಮಾಡ್ತಾರೆ, ಕಟೀಲ್ ದಪ್ಪೆ ಓಡಿರುದ ಸ್ವಾಮಿ ಲೋದು. ಇದು ಇಲ್ಲಿ ದೇವರಂದರೆ ದತ್ತನನ್ನು ನೆನಪಿಸಿಕೊಳ್ಳುವಂಥ, ಹನುಮಂತನನ್ನು ಸ್ಮರಿಸಿಕೊಳ್ಳುವಂಥದ್ದು. ಈಗ ಅವರ ಕುಟುಂಬವೇ ಇಲ್ಲಿದೆ. ನಾವು ಹೇಳುವಂಥದ್ದು ಈಗಾಗಲೇ ಹೇಳಿದ್ರು, ನೀವು ತುಂಬ ಮಾತಾಡಿದ್ರೆ ಬೆತ್ತಡ್ಕೊಂಡು ಬಂದರು ಅಂತ. ಆದರೆ ಮೊದಲೊಂದು ಸಭೆಯಲ್ಲಿ ನೀರಗುಂದೆಡ್ಡೆ ಸುತ್ತ ಮಾರಿದ್ರು ಅಂದರು. ಈ ಸಭೆ ಇಟ್ಟು ಧನವಂತರನ್ನ ಕೆಂಡ ರಾಜ ಸಭೆಯಲ್ಲಿ ಎತ್ತಿಗೆ ಮಾತಾಡಲಿ ಕೇಳಿ, ಎರಡು ಬೊಡಿದಿದ ಪಾತ್ರ ಕೇಂದು ಬತ್ತನಕ್ಲೆ ಏರಂಡ ಇತ್ತರಂಡ ಕೈದೇರ್ಪ್ಲೇ ಬಡಿದಿನ ಪಾತ್ರ ಕೇಂದು ಬತ್ತನಾಗ್ಲಿ. ಏ ಮಾತಾ ಒಂದೆ ಕೈ ಮಾತೆಲ್ಲ ತೆರ್ತಿರು, ಒರಿ ಮಾತ್ರ ಕಟ್ಟಿ ಅಂತೊಂದು ಇಂಚನೆ ನಮ್ಮಂಜಿಜ್ಜಿ ಬರಿಟು ಅಂತೊಂದಿಗೆ ಕೆಲಸ ದಾನೆ ಪುಣ್ಯ ಕೆಂಡ ಇಲ್ಲದ ಅದಲ್ಲ ತಪ್ಪು ತೆರೆಯುತ್ತಕ್ಕೆ ನಿಮ್ಮ ಕಡೆ ಗಮ್ಮತ್ತೆ ಗಾತೆ. ಈ ಅಲ್ಪ ದಾನೆ ಹೊಂಡಿರೋದ ಕೆಂಡ ಕುಂತದಾದ ಆ ನಿನ್ನೆ ಕೇಂದ್ರ ನಿಕ್ಕೊಂದು ಸಮ್ಮಾನ ಉಂಡಿ ಈ ಸತ್ತಿ ಈ ಕುಳ್ಳೋಡು ಈ ಒಂಜಿ ಬಡದಿನ ಮಾತ್ರ ಕೇಂದ್ರ ಬರ್ತನೇ ಅತ್ತೆ ನಿಕ್ಕೊಂಜಿ ಸಮ್ಮಾನ ಉಂಟು ಬಲ ಕುಳ್ಳೋಡು ಒಂದು ಆಯ ಪಂಡೈ ಸಮ್ಮಾನ ಮನಪಿಳೆ ಪದ ಅಲ್ಲ ತೊಂದರೆ ಭಾರಿ ಸಂತೋಷೋಡು ದಲ ಇತ್ತನೆ ಕೊರಲಿ ಮಾತಾಗಿ ಪಟ್ಟೆ ಎಂದು ಮಾತ ಒದ ಪೊದೆ ಪಾಂಡು ಮಾತ ಅದಕ್ಕೆ ಉಂಡು ನಿನ್ನ ಗುಟ್ಟುದಾಯ್ತ ನೀ ಪನ್ನೋಡು ಈ ಒಂಜಿ ಬಡದಿನ ಮಾತ್ರ ಕೇಂದ್ರ ಬರ್ತೀಜ ಅಂದ್ರೆ ನಿಕ್ಕ ಸಮ್ಮಾನ ಮನಪಿಳು ಅಯ್ಯೋ ಮರ್ಯಾರೆ ಅವತ್ತು ಎನ್ನ ಬಡದಿಲ್ಲಾಡು ಪಣ್ತಾರೆ ಓಳಾಂಡ ರಾಜೆ ಬಡದಿನ ಪಾತ್ರೆ ಪಣದಕ್ಕೆ ಕೆಂಡ್ ಬರ್ತನ ಕೈದೇರ್ ಪ್ಲೇನ್ ಪಣ್ಣಾಗ ಈರು ದೇರ್ತನ ಕೈಲಿ ಪೊಳಿಪೇರು ಉಂಡು ಒಂದು ಪಂತೇರಿ ಐಕ್ಯ ಬಡ ನೀನು ಜಾಗೃತಿಯನ್ನು ಮುದ್ದೆ ಮಾಡ್ತಿದ್ವಿ ಅಂದ್ರೆ ಕೈ ಒಂದು ಒರಿಯಡಪ್ಪ ಅನ್ಕೊಂಡಿದೆ ಹೆಂಚೊಂಡು ತೂಲೆ ಅಣ್ಣ ಇಲ್ಲದಕ್ಕಲೇ ಒಂದ ಐಕ ಅನುಕೂಲ ಮಾಡ್ತಾರೆ ಹಿಂಚಿನಕ್ಕೆ ಮುಡ್ತೀರ ದಕ್ಕಳು ಒಂಜೆ ಆರು ಬಂಡ ಮೇಲೆ ಉಂಗುಟ್ಬೇರು ಮೇಲೆ ಬಣ್ಣ ಆರು ಉಂಗುಟ್ಬೇರು ಬಹುಶಃ ಅಂಚಿನ ಹೊಂದಾಣಿಕದ ಆ ಸೇವೆ ಮೂರು ಮಂತ್ರಿಗೆ ಕೊಡೋದು ಅಟ್ಲೇ ಈಗಲೂ ಗುರುತು ಮಾಡ್ತಾರೆ ಒಂದು ದಲ ಸಮ್ಮಾನದ ಆಗ್ತದೆ ಇಲ್ಲಿ ಗುರುತು ಮಾಡ್ತೀವಿ ಐಕೆ ಸರಿಯಾದ ಜೋಕ್ಲೆಲ್ಲ ರೆಡಿ ಮಾಡ್ತಾರೆ ರೆಡಿ ಜೋಕ್ಲ ಐಕೆ ಸರಿ ಆಗಲ್ಲೇ ಅಕ್ಕಲನ್ನು ಒಂಜಿ ಸೇವೆ ಮಗಳನ್ನು ಒಂಜಿ ಸೇವೆ ಅಕ್ಕಲ ಕುಟುಂಬನೇ ನೆಟ್ಟು ಸೇವೆ ತೊಡಗದನ್ನು ಬಂಡ ತಪ್ಪ ಬಂದು ಮಸ್ತ್ ಜನ ನೆಟ್ಟು ಇಲ್ಲರಿ ಎಂಕ್ಲ ಓಲ್ಪ ಉಳಿದನ್ನ ದಾಮಣ್ಣನೆ ಅನ್ಕೊಂಡು ಆರನ ಸೇವೆ ಅಂಚಿಂದ ಆರು ನೆರಳು ತಲುಪಂಜಿ ಅಯ್ಯಪ್ಪ ಮಂದಿರ ಕಟ್ಟೋದು ಅಲ್ಪ ಏನು ಓದಿತ್ತೈಕ್ ಉದ್ಘಾಟನೆ ಮತ್ತೆ ಅಲ್ಪ ಆರೇ ಕುದ್ದಾಗ ಆರೇ ಒಂಜಿ ಹಾಲು ಕಟ್ಟದವರೆಗೂ ನಮ್ಮ ಬುದರಿಗೆ ಸಮರ್ಪಣೆ ಮಂತು ಬಿಡ್ತೇವೆ ಅಂಚಿನ ಭಕ್ತಿಯರು ಮೂಲ ಉಳ್ಳಿರೊಂದು ಪಂಡ ಇನ್ನು ಕೊರಲಾರಿಗೆ ದಾಳ ಬೀಜ ಪೊರ್ತು ಬೋಟ್ಟ ಭಕ್ತಿಯರನ್ನ ಒಂಜಿ ಸೇವೆ ಮುಲ್ಪ ಸಂಪನ್ನತೆ ಆತನ ಪಂಡ ತಪ್ಪ ಬಂದೆ ಇನ್ನು ಈ ಮುಲ್ಪ ಕಟ್ಟದ ನಂಚಿನ ಪುಷ್ಕರಣಿದ ಬಗ್ಗೆ ಇಟ್ಟು ಮಸ್ತ್ ಆಯ್ತಾ ವೆಚ್ಚಗಳು ಬೈದಿನಿ ಮತ್ತು ಬರ್ಪಣಿ ಕಾರ್ಯ ಮೇಲಿನ ಮೂಲಕ ಆತನು ಗರ್ಭಗುಡಿ ಆನೆಗಳ ಸುರುತ ಸಂಕಲ್ಪ ಮಾಡ್ತಾರೆ ವಾಮಸಿಟ್ರಂದಿ ಅನ್ಪಣ್ಣರಿಗೆ ಸಂತೋಷ ಪಡುತ್ತೆ ಆದ್ರೆ ಒಂದು ಈ ಸಂಕಲ್ಪ ಓ ಮಲ್ತಾರೆ ಮುಲ್ಪ ಅವು ಮಾತಲ ಸಾಕಾರ ಆತನು ಅವಳ ಒರಿದಿಜಿ ಮಿತ್ತಿಡ ಹಾಲೊಂಜಿ ತಯಾರಾತನಂತೆ ಬೆಲೆ ಉಂಡು ಐನ್ ಆರು ಸುರು ಮಂತನಾರು ಸುರುತ ಪಣವದಿತ್ತು ನಾರು ಆರು ಅವಳ ಪೊರಳು ಅವು ಸಂಪನ್ನತೆ ಆತನ ಅನ್ಕೊಂಡೆ ತಪ್ಪ ಅಂತ ಐಕ್ ಪೂರಕವಾದ ನಮ್ಮ ಬ್ಯಾಂಕ್ ಬಲದಿಂಜ ಆದ ಈಜ್ ಎಂಗ್ಳೂರ್ ಲೈಕ್ ಎಂಜಿನ ಅವಳು ಮಲ್ಪುಗ ಇಂಥ ಮಟ್ಟಡಿ ಮಸ್ತ್ ಸೇವೆಗಳು ಮುಲ್ಪ ಅದನ್ನ ನಮ್ಮ ನೆನಪು ಮಾಡ್ಕೊಳ್ಳಿ ಇವಾಗ ಆ ಥರ ಇಟ್ಟು ಹಬ್ಬ ಅಕ್ಕ ಅಕ್ಕನೇ ಹಬ್ಬ ಅಲ್ಲೊಂದು ಪಣ್ಣಾಡಿ ಬೇತೆ ಪನ್ನಡು ಅಂತಿ ತುಳು ಒಂದು ಪಣ್ಣಾಗ ಹಬ್ಬಕ್ಕೆ ನೆನಪು ಅನ್ಕೊಡು ಆ ರೀತಿ ಆ ಪುದರದಿದೆ ಒಂದು ಚಾನಲ್ ಚಾಲನೆ ಮಂತನ ಯಾನೇ ಪೋತ ಐಕೆ ಹಂಗೆ ನೆನಪುಂಡು ಬಹುಶಃ ಎಡ್ಡೆ ರೀತಿ ನಡಪನ್ಕೊಂಡ ಆರಂಭಡು ಅರಣ್ಯ ಮೂಜು ಗಂಟೆಕೊಳ್ಳದೆ ತಿಕ್ಕಿದ್ದೀರಿ ಪಾತ್ರದಿ ಜನ ಇಂಚನ ತೂಕತ್ತ ಒಂತೆ ಉರ್ದು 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 ಬೊಕ್ಕ ತಿಕ್ಕೊಂಡೇರ ಅಣ್ಣ ಪತ್ರನೇನು ಬಿಡ್ತಿದ್ದೇವೆ ಇದು ಯಾನಿಂಚನೆ ಎಂದು ಬಂದು ಅವು ಬಹುಶಃ ಅದನ್ನು ಎಡ್ಡೆಪ್ಪ ತಂಚಿಕೊಂಡು ಯಾನು ತಿರಿಯೊಂಬೆ ಅಮ್ಮಯ್ದ ಕೊಟ್ಟೆ ಇಂಗ್ಲೇ ಕುಟುಂಬದ ಒಂದು ಮೆಂಬರ್ ಇರ್ತ ಲೆಕ್ಕ ಶಾಲೆಡಿ ಕೃಷ್ಣಭಟ್ರು ಅಂದ್ರೆ ನಮ್ಮ ಎಚ್ ಎಮ್ ಆದ ವರ್ಕ್ ಅಂತಲೇ ಅದನ್ನ ಕುಟುಂಬದಾರ ಅವ್ರು ಭಾರಿ ಪೊರುಡೆ ದಶಮಾನದ ಸಂಭ್ರಮ ನಡಪಾಯನಂತನೇ ಕೀರ್ತಿಲ್ಲ ಅಂತಲೇ ಸಂದೋಡು ಮುಲ್ಪ ಶಾಲೆದ ಪತ್ತನೇ ವರ್ಷದ ಭಾರಿ ಉಚ್ಚಾಲೇಶ ನಡತನ ಬತ್ತದುಲ್ಲೇರಿ ಅರೆಗಳು ಈ ಸಂದರ್ಭಡಿ ಅನ್ನೇ ಉಡಲ್ದಿಂಜ ಎಡ್ಡೆಪ್ಪು ಈ ಸಂದರ್ಭಡಿ ಅನ್ನು ಬಯಕೊಂಡು ಭಾರಿ ಒಂಜಿ ಪೊರುಳದ ಸಂಭ್ರಮದ ಕಾರ್ಯಕರ್ಜೋ
ಕಟೀಲಿಂದ ಬಂದಾಗ ನಂದಿನ ನೆನಪಾವಳು, ನಂದಿನ ಒಂದು ಬಾಕೇಜಿಗೆ ಬರ್ತೀನಿ, ನಮ್ಮ ಒಟ್ಟುಗಳೇರಿ ನಂದಿನೆಲ್ಲ ಮುಳ್ಪ ತೋಜು ನನಗೆ, ಬಹುಶಃ ನೀ ಪಾತ್ರ ಹೊಡ್ತೇನೆ ಮುಳ್ಪ ಬತ್ತದ ನೆಟ್ಟು ಪಾಲ್ಪಡೋದಿಲ್ಲೇರಿ. ಅದನ್ನ ಇಲಾಖೆ ಬೇತಾದಿತ್ತು, ಬೇತಾಡಲ್ಲ ಧರ್ಮನ ಬಿಡ್ದಿತ್ತನ ಇಲಾಖೆ ಎತ್ತವ ಈಗ ಪೂರಕವ ಅನಿಸಿನ ಇಲಾಖೆ ಯಜಮಾನರುಳ್ಳೇರಿ ಬತ್ತದಲ್ಲೇರಿ ಅರ್ಧಲ್ಪ ಕುಳ್ಳದಿರಿ ಆರೇ ನೆನ ಸತ್ತಿ ಬಿನ್ನಾದಿಲೆಪ್ಪ ಎಂತಂತೆ ಒಟ್ಟೊಟ್ಟಿಗೆ ಇನ್ಕುಳ್ಳ ಇರೇನೆ ಅವ್ರ ಆರೇನಿ ಇರೇನೆ ಕಲೆಕ್ಲ ಅದನ್ನ ಸೇವೆ ಉಂಡು ಅದನ್ನ ಕ್ರೀಡೆಯಲ್ಲಿ ಅದನ್ನ ಸೇವೆ ಉಂಡು ನಾನು ತೆರೆಯೊಂಡೆ ಮಸ್ತ್ ಸೇವಾ ಕರಡ್ ತೊಡಗನಿಚ್ಚಿನ ಪೂರಿಲ್ಲ ಈ ಸಂದರ್ಭಗಳು ವರ್ಲಿ ಆಡ್ಸಿತ್ತೆ ಇರಗುಂಜಿ ಎಡ್ಡೆ ಈಗ ಐಡಿಯಾ ಕೊರಿಯರ್ ಮೇರಿ ಈ ಬಂಗಾರ ಮಂಡ ಇಂಚನೆಪ್ಪ ಈ ಕೊಂಚ ಪುತ್ತೊಳಿದಲ್ಲ ನಿಂಜವನೊಂದು ಕಾರ್ಯ ಮಾಡಲು ಬೋಡು ನಮಡ ಅಂತ ಬಹುಶಃ ಇತ್ತೇನೆ ನಾನು ಹೆಚ್ಚ ಮಾಡ ಪಾತ್ರ ಇರ್ತದೆ ನಮ್ಮ ಶಾಲೆ ಅಲ್ಪಲ್ಲಿ ಒಂದು ನೀರ ಆಯ್ತಾ ಕಾರ್ಯಗಳನ್ನು ಮಂತು ಕೊರಡು ದೇವಸ್ಥಾನ ಸುತ್ತಲ ಕೆಲವು ವಿನ್ಯಾಸಡು ವರ್ಲಿ ಆಡ್ಸ್ ಹೆಂಚ ಮೆನ್ಕೊಂಡು ಎಂಕ್ಲೆಗಳ ಮುಳ್ಪೊಂಜು ತೋಚ್ಕೊಂಡಿಗೆ ಈರೇಗ ಅವಕಾಶ ಕೊರೊಂದಿಲ್ಲ ಈ ಸಂದರ್ಭಗಳು ಈಗ ಬರ್ತು ನಂಚಿನ ವ್ಯವಸ್ಥೆ ಮಂತು ಕೊರ್ಪ ಆಯ್ತು ಪೊರ್ಲು ಮಾಡ್ಕೊಂಡು ಬಂದಿಲ್ಲ ತುಳು ನಾಟಕದ ಬಗ್ಗೆ ಇಟ್ಟು ಅಂದೆ ಕೃಷ್ಣನನ್ನು ಏನು ಪಣ್ಣುಡು ಮುರಾಳಕ್ಕೆ ಸನ್ಮಾನ ಒಂಜೇ ವೇದಿಕೆ ಇಡ್ತೀರಿ ಮತ್ತು ಸುಮಾರು ಪಾತಿರದೆ ಹಿಂಗ್ಲು ನೆಟ್ ಪಾತಿರಂದ್ಕೊಂಡ ಸಮಯ ಯಾರಂದು ನಂಗೆ ಮಸ್ತ್ ಸಂಗತಿಗಳಿಲ್ಲ ಇನ್ನು ಈ ಪೊರ್ಲದೊಂದು ಸಂಭ್ರಮದೊಂದು ಕಾರ್ಯಕ್ರಮ ಆತನಂದು ಎಂಕ್ಲೆಗಳ ಉಡಾಲ್ದಿಂದ ಅನ್ಕೊಂಡೆ ಕಲಾವಿದರನ್ನು ಒಟ್ಟಿಗುಳ್ಳಾಂಡ ಅವು ದೇವರಿಗೆ ಅರ್ಪಣೆ ಮಂತ್ಪಡಂಜಿ ನಮಾಳದ ಒಂಜು ಒಂಜು ಮಣಿಕ್ಲೇನು ಸೇರ್ಪಾದ ಅರ್ಪಣೆ ಮಂತ್ಲೆಕ್ಕಂದು ಯಾನ್ ತೆರೆಯೊಂಡಾಯಿ ಎಂಗ್ಲೆದಲ್ಲ ಮಲ್ಲ ಕೊರ್ರೆಗೆ ಸಾಧ್ಯ ಜಿ ದಾಲ ಇತ್ತಿ ನೆನ್ಪಟ್ಟರು ನೋಡಿ ಆತೆ ನಮ್ಮ ಮಾತೆ ಏ ಕಷ್ಟ ಮಾತ್ರ ಇಡಲ್ಲೊಂಡು ಏರಿ ಜನ ಈಗ ಪಣ್ಬೇರೆ ಕಷ್ಟ ಎನಪಿನತ್ತ ಬಗೆಟ್ಟು ನಮ್ಮ ಅವು ಕಷ್ಟಗಳೆಂಬ ಉಪ್ಪುಗಳಿದ್ದರೆ ಇಳಿಜಾರು ಎಂಬ ಸುಖವೂ ಉಂಟು ಐದು ಜಪ್ಪೊಂಡು ನಮ್ಮ ಜತ್ತಿನಲ್ಪ ಸುಖ ಉಂಡಿಗೆ ಅಂತ ಇಳಿಜಾರದ ಮಿತ್ತು ಮಾಡ ಕೂಡ ಕಷ್ಟ ಎಂದು ಉಬ್ಬು ಮಿತ್ತಿರ್ತೋ ನಿಮಗೆ ಅವು ಸ್ವಾಭಾವಿಕ ಕಷ್ಟ ಸುಖ ಎನಪಿನವು ದಲ ಶಾಶ್ವತ ಉಂಟು ನಾವತ್ತು ಭತ್ತದ ಪೋಪಣ ಅಂದ್ಕೊಂಡೇರು ನಿರ್ಣಯವಾಗಿ ಇರುವಂಥದ್ದು ಅಲ್ಲ ಅಂದುಕೊಂಡೇರು ಈಗ ಕಂಡ್ಬೇರೆ ಸಮಾಜದ ಬಗೆಟ್ಟು ನಮ್ಮವರ ಕಣ್ಣರಳ್ತು ತುಂಡು ಅಂದಾಂಡ ಆನಂದದ ಸೆಲೆ ಎಲ್ಲಿದೆ ಏನು ಇರಿ ಆನಂದದ ಉಗಮ ಎಲ್ಲಿ ಎಂದರೆ ಆಶೆಯನ್ನು ಬಿಡುವುದು ಆಶೆಯ ತ್ಯಾಗವೇ ಆನಂದದ ಉಗಮ ಅಂದ್ಕೊಂಡಿರಿ ಓಳು ನಮ್ಮಡ ಬೇಕುಗಳಿಗೆ ಬ್ರೇಕ್ ಹಾಕೊಂಡ ಅಲ್ಪ ಆನಂದ ಉದಿತು ಬರ್ತನಿಗೆ ಅಯ್ಯ ನಿಂಜವನ ಕೆಲಸ ಬಹುಶಃ ಕಲಾವಿದರ ಮತ್ತೊಂದಿರಿ ಇಂಚಿನ ಕಲಾವಿದರು ನಿಂಜ ಒಂದಿರಿ ಆನಂದದ ಸೆಲೆ ನಕ್ಲೆ ನಾಡೋಳಿ ನಂಗೆ ಕೆಂಚಾಕ್ಲೆ ಆಯ್ನ ಬರಿಕದಿದ ಆಯ್ನ ತ್ಯಾಗ ಮಂತ್ರದ ನೆಟ್ಟು ಕೊರೊಂದುಲ್ಲೇರ ಅವು ಪೊರ್ಲ ಕಂಠದ ಸಂಪನ್ನ ತಯಾರ ಸಾಧ್ಯತೆ ಉಂಟು ಆ ರಂಗನ್ನು ಬುಳಿಪಾವನೊಂದು ಕಾರ್ಯ ಉಂಡತೆ ಪೊರ್ಲ ಕಂಠದ ಅಂದ್ಕೊಂಡ ತಪ್ಪಾವಂದೆ ನೇನ ಲಾರಿ ನಾಟಕದ ಬಗ್ಗೆ ನಾನು ಕೇಂದೆ ವಾರಿ ಕಾಸರಗೋಡದ್ದು ಬೆಂಗಳೂರು ಬಿಟ್ಟ ಪೋತನು ವಾರಿ ಮಲ್ಲ ಇತ್ತೆಲ್ಲ ನೆಲ್ಲ ಇರೋ ಜವಾಬ್ದಾರಿ ಕೊರೊಂದಿಲ್ಲ ಹಿಂಗೆ ಈಗ ಸಷ್ಟಬ್ದಿ ಮುಟ್ಟದಾರತ್ತೆ ಇದು ನಮ್ಮೊಂದು ಸಷ್ಟಬ್ದಿ ಉಂಡು ಒಂದು ಭಕ್ತರು ಲೆಕ್ಕಾಚಾರ ಮಾಡ್ಕೊಂಡಿಲ್ಲ ಆ ಸಮಯ ಇರೇನು ಭಾರಿ ರೀತಿಯಲ್ಲಿ ಉಪಯೋಗ ಮಾಡ್ಕೊಂಡು ಈಗಿನ ಸಹಕಾರ ಬೋರ್ಡು ಈ ಸಂದರ್ಭ ಪಡ್ಕೊಂಡೊಂದಿಲ್ಲ ಮಲ್ಲ ಮಟ್ಟದ ಅಲ್ಪ ಅಲ್ಪ ಬೇತೆ ಬೇತರೆ ಇಂಗ್ಲೆಂಡ್ ಅನ್ಕೊಂಡು ಸಮಾಜದ ಅಭಿವೃದ್ಧಿಗೆ ದಾಲಾಂಡ ಸೇವಾ ಕಾರ್ಯ ಮಾಡ್ಕೊಳ್ಯ ನಂಗೆ ಖಂಡಿತ ದಾಳ ಕೊಡ್ಚಿ ಸಮಾಜದ ಋಣ ನಂಗೆ ಇತ್ತನಿಕ್ಕೆ ಅದು ಅಯ್ಯನ ತೀರ್ಪಾಣಿ ಜವಾಬ್ದಾರಿ ನಂಚ್ಕೊಂಡು ಈ ಸಂತ ಸಮಾಜದ ಗುಟ್ಟು ಮುರಣಿ ಪಂಡೇರಿ ಪಾತ್ರನಿಗ ಮೀರಿ ಸ್ವಾಮಿಲೇಗೆ ಮರಲ ಮರೆ ಮತ್ತೆ ಬೋಡ ಅಂದ್ ಪಣ್ತೀರಿ ಬೋಡ ಖಂಡಿತ ಕೊಡ್ಚಿ ಅಂಡ ಸಮಾಜದ ಋಣ ಉಂಡತ್ತ ಸಮಾಜ ಒಂದು ಸಂತನ ಗುರುತು ಮಂತ್ರ ಅಂಡ ಆ ಸಂತನ ಸಮಾಜದ ಋಣ ಸಂತಗಳ ಉಂಟು ರಡ್ಡಲ ಅನ್ಯೋನ್ಯ ಭಾವಡ ಒಟ್ಟೊಟ್ಟು ಕೋಣ ಮಾತ್ರ ಸಮಾಜದ ಋಣ ತೀರ್ಥಲೇಖ ಹಾಕೊಂಡು ನಮ್ಮ ಕರ್ತವ್ಯನ ಮಂತ್ರಲೇಖ ಹಾಕೊಂಡು ಆ ದೃಷ್ಟಿ ಬರೋದು ಇಂಚಿನೊಂದು ಕಾರ್ಯ ಮತ್ತೊಂದಿಲ್ಲ ಬೇತೆ ಬೇತೆ ಕಾರ್ಯಗಳು ನಡ್ಕೊಂಡು ಬರ್ಪಣೆ ನಮ್ಮ ತೂವೊಂದಿಲ್ಲ ಇನ್ನು ಹೆಚ್ಚಿಗೆ ಏನು ಪಾತ್ರ ಸಮಯ ದೇಕ್ಕುದು ಅಂತೆ ಪೂರ್ಣ ಆಗ್ತಿದ್ದ ಸಮಯ ಅಡಿಗೆ ಸೇರುಡು ಇನ್ನು ಸಂಭ್ರಮಡು ಮಾತೆರನ್ನ ಇಟ್ಟೆ ಲಲಿತ ಪಂಚಮಿದ ಈ ಸಂದರ್ಭಡು ಇಚ್ಛಾಶಕ್ತಿ ಜ್ಞಾನಶಕ್ತಿ ಇಂದ್ಕೊಂಡರೆ ತ್ರಿಕೋಣ ಅಂದು ದೇವಿನಲ್ಲೇ ಪೆರೆ ತ್ರಿಕೋಣ ಬಿಂದು ಮಧ್ಯ ಅಂದ ಆ ನಡುಟು ಒಂದು ಬಿಂದಿಗೆ ಆ ತ್ರಿಕೋಣದ ಮೂಜಿ ಇಂದ್ಕೊಂಡ ಇಚ್ಛಾಶಕ್ತಿ ಜ್ಞಾನಶಕ್ತಿ ಪ್ರಿಯಶಕ್ತಿ ಇಂದ್ಕೊಂಡಿರಿ ಐಕ್ಯ ಭಾರೀ ಕೊರಳದ ಉಪಮೆ ಕೊರಳಿ ಪಾತೆರದ ಹಿಂಗೆ ಸಮಯ ಆರಂದಿ ಮೇರ್ಮಡ್ಲೇಕನೆ ಅಮಸರದ ಒಂತೆ ಒತ್ತಡದ ಸಂದರ್ಭ ಏನಿಡ್ದಾದ ನೆನತ ಸಂದರ್ಭ ನಮ್ಮ ಇನ್ನು ಪಾತೆರೊಣಗ ಇಲ್ಲಿ ಭಾರಿ ಪೊರ್ಲುದ ಕಾರ್ಯಕ್ರಮ ಒಂದು ಇನಿ ಆ ಅಪ್ಪೇನು ಪಣ್ಣಿಡ್ದು ಕೈ ಪಂಡೇರ ಅಪ್ಪೇನು ಪಣ್ಣಗ ಸುಮಾರುಂಡು ಈ ಅಕಾರ ಉಕಾರ ಮಕಾರ ಅನ್ನೋದು ಓಂಕಾರದ ಬಗೆಟ್ಟು ಮೂಜಿ ಸ್ವರಕ್ಕೆ ಉಂಡು ನನಗೆ ಅಕ್ಷರಗಳುಂಡು ಅಕಾರ ಉಕಾರ ಮಕಾರ ಅಂದರೆ ಕಡ್ಪಂಡೆ ಸ್ವರಗಳು ವ್ಯಂಜನಗಳು ಅನ್ನುಂಡು ಅಕ್ಷರ ಮಾಲೆಗೆ ಸ್ವರಗಳು ವ್ಯಂಜನಗಳು ಉಂಡು ಈ ಸ್ವರವಕ ವ್ಯಂಜನಗಳು ಉಂಟ್ಕೊಂಡೆ ಶಿವಕ ಶಕ್ತಿ ಬಗದಲ್ಲ ಜವ ಸೇರಣ ಮಾತ್ರ ಈಗ ರೂಪ ಬರ್ತದೆ ಅಂಚನೆ ಇನಿತ ನಮ್ಮ ಈ ಒಂಜಿ ಸಮಯಡು ನಮ್ಮ ತೂಪ ಅನ್ನಾಂಡ ದೇವಿನ ಬಗೆಟ್ಟು ಆರಾಧನೆ ಬಾರಿ ಮಲ್ಲ ಮಟ್ಟದ ಲಾಲಿತ್ಯ ಇತಿ ಲಲಿತ ಪಂಡೇರಿ ಲಾಲಿತ್ಯ ಎನ್ಪಿನ ಕಲಿತ ಬಗ್ಗೆ ಆರಾಧನೆ ಅನ್ಕೊಂಡ ಈಗ ಪಂಡೇರಿ ಈ ಮೇರು ಪಂಡೇರುತ್ತೆ ಮಾತು ಮತ್ತೆ ಮೌನ ಅಂದ್ಕೊಂಡಿರುತ್ತೆ ಐಕೆ ಭಾರಿ ನೀವು ಉಪಮೇನು ಕೊರಳಿ ಮಲ್ಲ ಮರ ದಿಂಜಿದು ಎಲ್ಲಿ ಮಾತ ಬತ್ತದ ಹಿರೇ ಕುಳಿತು ನೀರಳು ಕೊರೊಂದು ಉಂಡಿಗೆ ನೀರಳು ಕೊರೊಂದು ಪುನಾಗ ಆ ಹಿರೇಕುಳು ಆಡದ ಪಂಡಿಗೆ ಹಲೋ ಗಾಳಿ ಎಂಚೊಲ್ಲ ಗಾಳಿಲಿಕ್ಕೆ ಹಿರೇಕುಳು ಮಾತ ಎಂಚೊಲ್ಲ ಸರಿ ಬೀಜನಂದು ತಿರ್ತಿ ಅಂಡ ಅವು ಪಂಡ್ ಪಂಡ್ಪಣಿ ಎಂಚೊಲ್ಲ ಆರೋಗ್ಯನ ಏ
ಒಂದು ಎಲ್ಲಿ ಎಂಕ್ಳು ಉಪಕಾರ ಮಾಡ್ಕೊಂಡು ಹೆಂಚಿನ ಅನ್ನಕ್ಕೆ ಎಂಗಳಿಗೆ ಉಪಕಾರ ಅನ್ಕೊಂಡ ಎಂಗ್ಳಿತೆ ಈತು ಗಟ್ಟಿಡಿ ಉಂತುದ ನೀರೆಲ್ಲಿ ಕೊರೊಂದಿಲ್ಲ ಬಾಕಿ ಜನಗಳು ಕುಳ್ಳು ಬೇರೆ ಹೋಗಿರು ಮಾತ ಅನುಕೂಲ ಹಾಕೊಂಡು ಹಂಚಾದುಪ್ಪುನಾಗ ಎಂಕ್ಲ ಮಲ್ಲ ಕೆಲಸ ಊರವರು ಮೇಯ್ಪನ್ನೋಡು ಐಕ್ ಮೆಲ್ಲ ಮಣ್ಣು ದಾಡಿಡ್ದು ಸೊರಕೆಂಡಿಗೆ ಯಾನು ಸೂರ್ಯ ಅಂತೂತುಜಿ ಯಾನು ಸೂರ್ಯ ಅಂತೂತುಜಿ ಹೆಂಗೂ ಕೊಳ್ಪು ಪಗೆಲ್ದಾದ್ರೆ ಹಿಂಗೆ ಗೊಂತುಜಿ ಆಂಡ ಅಡಿಡಿದ ನಿಕ್ಲ ಸತ್ವ ಸಾರಗಳೇನು ಹೊಯ್ತು ನಿಕ್ಲೆ ಕೊರ್ಲಿಡ್ದಾದ ನಿಕ್ಲೆ ಗೆಲ್ಲಿಡ್ ಮಿತ್ತು ಬತ್ತಿದ್ರೆ ಅದು ಉಂತುದಾರ ನೆನಪು ಪಡು ಪಂಡ್ಯರಿಗೆ ಒಂದು ಸನಾತನವಾದ ಸಂಗತಿ ಒಂದು ಸನಾತನ ನಮ್ಮ ಒರಿತೊಂದು ಬತ್ತಂದ ನೂತನಗಂತೆ ಬಲ ಬರುವಂತೆ ಹೆಂಕು ತೋದಿನಿ ಈ ನೂತನ ಬಕ್ಕ ಸನಾತನ ಒಟ್ಟೊಟ್ಟಿಗೆ ಪೊಣಗ ಸಮ್ಮಿಳಿತವಾದ ಪೂರ್ಣ ಮಾತ್ರ ಸಾಧ್ಯತೆ ಉಂಡು ಈ ನೂತನದ ಒಯ್ ಪೆಂಚಾನದ ಕೆಂಡ ಯಾನ್ ಕೋಡೆ ಒಳ ಒಂದು ಈ ಕಾರ್ಯಕ್ರಮ ಪಾತ್ರದಿತ್ತೆ ಕುಡವರ ಪಂಡನೆ ಮೀಡಿಯದಕ್ಕೂ ಕೂಡ ಹಿಂಗೆ ಪಾಡುವರು ಪಂಡ್ಯನೇ ಪಂಡ್ಯರು ಒಂದು ಪಣ್ಣು ಇರಲ್ಲ ಅಂಡ ಒಂದಿಗಳಿಗೆ ಪನ್ನೋಡೆ ತೋಲಿಲ್ಲ ಟೀಚರ್ ಪಂಡದಿತ್ತೆರಿ ಪ್ರಬಂಧ ಬರೆಯರೆ ಕೊಡ್ದಿತ್ತೆರಿಗೆ ನಮ್ಮಲ್ಲಿ ಪದಕ್ಕೆ ಹತ್ತದ್ರು ನೋಡೊಂದು ಪಂಡನೆ ನೆನಪು ಕಾಣ್ಕೊಂಡು ನೀವು ಏನಾಗ ಬಯಸುತ್ತೀರಿ ಒಂದು ಪಲ್ಲೆ ನನ್ನ ತೊಂದರೆ ಹೆಚ್ಚಿ ನೀವು ಏನಾಗ ಬಯಸುತ್ತೀರಿ ಅಂತ ಒಂದು ಪ್ರಬಂಧ ಬರೆಯೋದು ಒಂದು ಒಂದು ಪುಟಕ್ಕೆ ಮೀರದಂತೆ ಬರೆಯಿರಿ ಭಾರಿ ಬರೆಯೊಂದು ಬರ್ತೀರಿ ಕೆಲವರು ವಕೀಲರು ಇಂಜಿನಿಯರ್ ಅಡ್ವೊಕೇಟ್ ನೆನ ಏರ್ಯರು ಐ ಎ ಎಸ್ ಆಫೀಸರ್ ಅವಡು ನೆನ ಹೆಂಚಿನ ಅವಡೊಂದು ಬರೆಯೊಂದು ಬರ್ತೀರಿ ಒಂಜಿ ಬಾಲೆ ಮಾತ್ರ ಬರೆಯೊಂದು ಬರ್ತನ ನೀನು ತಿದ್ದನಾಗ ಟೀಚರ್ ತಿದ್ದನಾಗ ಕಣ್ಣಿಡಿದು ರಡ್ಡು ಮಿಂದು ನೀರು ಹಾಕಿ ಕೂರ್ಣಿ ರಡ್ಡು ಮಿಂದು ನೀರು ಕೂರ್ಣಿ ಕೈತಳ್ಳ ಕಂಡಾನಿ ಅಂತೆ ಚಾಟಿಂಗ್ ಮಲ್ ತೊಂದಿತ್ತೀರಿ ಉರ್ದು ಹೊಂದಿತ್ತೀರಿ ಅಂಡ್ ಈ ಸೊರ ಕೆಂಡು ಗುಳ್ಳುಪುನಾಗ ದಾದಾಂದು ಕೇನಾಗ ಕೈತಡೆ ಬರ್ತಿ ಕೇನಾಗ ಹತ್ತು ಅನ್ನೊಂದು ಪ್ರಬಂಧ ಬರೆಯರು ಪಂಡದಿತ್ತೆ ಜೋಕ್ಲಿಗೆ ಬರೆದಿತ್ತೀರಿ ಅಂಡ ನೀವು ಏನಾಗ ಬಯಸುತ್ತೀರಿ ಅಂದ ಕೆನ್ನಾಗ ಆಯೆ ಬರೆಯತೆ ನಾನು ಏನಾಗಬೇಕೆಂದು ಬಯಸುವುದಿದ್ದರೆ ಬೇಕೆಂದಿದ್ದರೆ ನಾನು ಸ್ಮಾರ್ಟ್ ಫೋನ್ ಆಗಬೇಕೆಂದಿದ್ದೇನೆ ಎಂದು ಬರೀತೀನಿಗೆ ಒಂದು ಸ್ಮಾರ್ಟ್ ಫೋನ್ ಅವಳು ದಾಯಿ ಸ್ಮಾರ್ಟ್ ಫೋನ್ ಅವಡೊಂದು ಕೂಡ ಆಯ್ತು ತಿರ್ತಿದ್ದು ಬರುತ್ತೆ ಆಯ್ತು ಇಂಚಿಂಚ ದಾಯಿಗೆ ಆವಡೊಂದಿಲ್ಲ ಬರುತ್ತೆ ನಾನು ಏಕೆ ಹಾಗೆ ಆಗಬೇಕು ಎಂದರೆ ನನ್ನ ಮಮ್ಮಿಯು ಡ್ಯಾಡಿಯು ಈ ಸ್ಮಾರ್ಟ್ ಫೋನನ್ನು ಪ್ರೀತಿಸುವಷ್ಟು ನನ್ನನ್ನು ಪ್ರೀತಿಸುವುದಿಲ್ಲ ಹಾಗಾಗಿ ಮುಂದಿನ ಜನ್ಮದಲ್ಲಿ ನಾನೊಂದು ಸ್ಮಾರ್ಟ್ ಫೋನ್ ಆಗಿ ಬಂದರೆ ನನ್ನನ್ನು ಮೆಚ್ಚುತ್ತಾರಲ್ಲವೇ ನನ್ನ ತಂದೆಯು ಹತ್ತಿರವೇ ಇಟ್ಟುಕೊಳ್ತಾರೆ ಮಲಗುವಾಗಲೂ ಹತ್ತಿರವೇ ಇಟ್ಟುಕೊಳ್ತಾರೆ ಹೋಗುವಾಗಲೇ ಜೊತೆಗಿಟ್ಟುಕೊಳ್ತಾರೆ ಮಮ್ಮಿಯೂ ಬಿಡುವುದಿಲ್ಲ ಆದರೆ ನನ್ನನ್ನಾದರೂ ಸಂತೆಯಲ್ಲಿ ಕೈಬಿಟ್ಟು ಜಾರಿ ನಾನು ಯಾರ ಜೊತೆಗೆ ಬಂದು ಮನೆ ಸೇರಿದ್ದೂ ಉಂಟು ಆದರೆ ಇದನ್ನು ಅವ್ರ ಕೈಯಿಂದ ಬಿಡಲಿಲ್ಲ ನಮ್ಮ ಏತ ಅಂಟೊಂದ ಒಂದು ತುಲೆ ಪ್ರೀತಿದ ಅಂತರ ಕಡಿಮೆ ಒಂದು ಬರೋಂದುಂಡು ಅಪ್ಪೆ ಜೋಕುಲ ಪ್ರೀತಿಲ ಕಡಿಮೆ ಒಂದುಂಡು ಆದರೆ ತೆಜ್ಜೋಕುಲ ಸಾಮಾನ್ಯಲಕ್ಕೇ ಉಳ್ಳೇದು ನಮ್ಮ ಬಾಲೆನ ಗಾಡಿ ನುಕ್ಕೊಂದು ಬೋಂದಿಲ್ಲ ಅಂದತ್ತ ತುಲ ನಿಕ್ಲಿ ಬಾಲೆ ಬಂದ್ಬಿಡಿ ಅನ್ನೊಂದು ಸಾಮಾನ್ಯಲಕ್ಕೆ ಅದೀತಾರ ನಂಡ ಯಾನ ಎಲ್ಲೊಂದು ನಿಕ್ಲಿ ನಾ ಸಾಮಾನ್ಯದ ಪಂಡದೆ ವೃದ್ಧಾಶ್ರಮಡೇ ಪಾಡುವೆ ಎಂದೆಲ್ಲ ಪಂಡೋದು ಅಂದತ್ತ ತುಲೆ ಬಾಲ್ಯದ ತಪ್ಪ ಅಪ್ಪೆನ ತಪ್ಪ ನಮ್ಮ ಪೋಷಕರನ ತಪ್ಪ ಅಂದು ನಿಕ್ಲಿ ಯೋಚನೆ ಮಾಡ್ಕೊಂಡು ಅಗತ್ಯತೆ ಉಂಟು ಒಂದು ಪಂಡೊಂದು ಮರಣಿಂಜಿ ಪೊಂಜವು ಫೋನಾಗ ರಿಕ್ಷೆ ಜಾತದ್ದು ಅಲ್ಲಿ ಪೋಂದಿಲ್ಲ ಅಲ್ಲಿ ಫೋನ್ ಬಂದು ಪೋಂದಿಲ್ಲ ಅಲ್ಲಿ ಪಾತ್ರೊಂದು ಪಿರಿಯೋಡ್ದು ಡ್ರೈವರ್ ಮೇಡಮ್ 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 ಲೆತ್ತೊಂದು ಬಾಲೆನ್ ಬತ್ತೊಂದು ಬಲ್ತೊಂದು ಆಯಿಂಜಿ ಬಾಲೆನ್ ಬತ್ತೊಂದು ಕೈತು ಬಲ್ತೊಂದು ಪೋಂದಿಲ್ಲ ಪಿರಾವಡ್ದು ದಾದಾ ಅಂದ ಕೆಣ್ಣಾಗ ಹಾಲು ನೆತ್ತ ವಿಷಯ ಪಾತ್ರೊಂದು ಅಲ್ಲಿ ಪೋಂದಿಲ್ಲ ಈ ಬಾಲ್ಯದ ನೆನೆಸಿದ್ದಲ್ಲ ಈ ಬಾಲೆ ರಿಕ್ಷೆಡಿ ಹಾಕಿ ಹಿಂಬಿ ಬತ್ತೊಂದು ಹೋದು ಮೇಡಮ್ ಜೊತೆ ಇದ್ನ ಬಾಲೆ ದಾಯಿ ಬೊಕ್ಕ ತಿರುಗಿಣಿ ಅಲ್ಪ ಏತ್ತು ಬದಲಾವಣೆ ಹಾಕೊಂಡ್ತಲ್ಲ ಸಮಾಜೋಡು ಇತ್ತದ ಸ್ಥಿತಿ ಇನ್ನೇನು ಗಾಂಧಿ ನನಗೆ ನೆನಪು ಅನ್ಕೊಡಿ ಗಾಂಧಿ ಜಯಂತಿ ಎಲ್ಲ ನೆನಪಾಯ್ತು ನಾನು ನೆನಪು ಮಾಡ್ಬೇಡ ಅನ್ನೋ ಸಂಗತಿ ನೀ ಗಾಂಧಿ ಜಯಂತಿ ಇಲ್ಲ ಅಂದೆ ಅದಿಲ್ಲ ಹಿಂಸೆ ಅಹಿಂಸೆದ ಬಗ್ಗೆ ನೀಗ್ಲು ಭಾರಿ ಕತೆ ಕೆಂದುಪ್ಪರು ಇತ್ತೆ ಹಿಂಸೆ ಅಹಿಂಸೆದ ಬಗ್ಗೆ ಹೆಂಚೊಂಡು ಅವರ ಸಮಾಜ ನಿಂತು ಓಡಿ ನಿಕ್ಲಿ ಏನಾಯ್ತ ಬಗ್ಗೆ ಪಾತ್ರಿಗೆ ಕೋಪಿ ಗಾಂಧಿ ಗೊಂಜಿ ನಮನ ಅದು ಮಲ್ಲ ಮಹಾತ್ಮೆ ಅದೇ ಗೊಂಜಿ ನಮನ ಖಂಡಿತವಾದ್ರೆ ನಮನ ಪಣುಡು ಹಾಂ ಅಲ್ಲೇ ಲಾಲ್ ಬಹದ್ದು ಶಾಸ್ತ್ರನೆಲ್ಲ ನಿಕ್ಕಿದ್ದೀನಿ ಐನು ಮಾತ್ರ ಪನ್ನೆಡು ಸುಮಾರು ಅಕ್ಕ ಮಲ್ಲ ದೋಸ್ತಿನ ಗೊತ್ತೋದಿನ ಗಾಂಧಿಲ್ಲ ಐದು ಒಂಜಿ ಒಂಜಿ ಘಟನೆ ನಡತ್ತಾನೆ ದಾದಾಂದಿಕೆಯಿಂದ ಒಂಜಿನ ಕಲೆಕ್ಷನ್ ಓದಿತ್ತೀರಿ ರಡಿನಲ್ಲಿ ಕಲೆಕ್ಷನ್ ಓದಪ್ಪನಾಗ ಒಂಜಿ ಲಡ್ ಬಾಲೆ ಪೆಟ್ಟು ಮಾಡೋದು ಒಂದಿಗೆ ಗಾಂಧೀಜಿ ಮಾಡಿದ್ರು ಅಯ್ಯೋ ಬುಡ್ಲೇಬು ಉಂತಲ್ಲ ನಿಲ್ಲಿಸಿ ನಿಲ್ಲಿಸಿ ಮಾಡೋದಿಲ್ಲೇ ಇನ್ನು ಸರಿ ಪಾಡೋದಿಲ್ಲೇ ಒಂತೆ ಕೊಡ್ತಾದ್ರೆ ಉಂತಾಯೇ ನೀವು ಕುಳ್ಳೆ ಎನ್ನ ವೇಲೆ ಏನು ಮಾಡ್ತಿರ್ಲಿ ಎನ್ನ ಬಾಲೆ ಉಂತಲೇ ಅನ್ಕೊಂಡು ಹತ್ತು ಯಾಕೆ ಮರ ಈಗ ಹೊಡೆದಿದ್ದೀರಿ ಅನ್ಕೊಂಡೇರಿಗೆ ಯಾನ್ ದಾಯ ನೋತಿನಿಂದ ನಿಕ್ಲೆ ಗೊತ್ತುಂಡ ಏನ್ ಪಣ್ಪೆ ನಿಕ್ಲು ಬತ್ತನದ ಕಲೆಕ್ಷನ್ ತಂದೆ ಒಂದು ಬತ್ತು ಸರ ಬಾತ್ರ ಎಂದು ಕೊರಿಯರು ಕೊರ್ದು ಪಂಡೇರಿಗೆ ಪೈಸೆ ಇಜ್ಜಿನ ಲಾವ ಮಾರ ಇವ್ನು ಬಾಲೆಗೆ ನೋತು ರೊಡ್ಚಿಂದು ಹೆಂಗೋ ದೂರ ಹಾಪಿ ಎನ್ಕೊಂಡೇರಿಗೆ ಐಕೆ ಕಡೇಕಾಯ ಪಂಡೆಗೆ ಎನ್ನ ಬಾಲೆ ದಾನೆ ಮತ್ತು ಒಂದಿತ್ತೆ ಅನ್ಕೆಂಡ ತೂತ ಬಿಟ್ಟಿಗೆ ಗೀರ್ದು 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 ದಕ್ಕೊಂದುಲ್ಲೆ ಎನ್ನ ಮಗ ಕುಂದಾಲ ಗೊತ್ತುಂಡ ಈ ಆಸ್ತಿಗೆ ಮಾತ್ರ ವಾರಿಸಿದಾರೆ ಎನ್ನ ಮಗೇತ ಎಲ್ಲೇ ಅಯ್ಯ ಗೀರ್ದು ಪೊತ್ತದ ಮುಗಿತೆ ಅಂದ ಎನ್ನ ಸಂಪತ್ತುಲಂಚನೆ ಪೊತ್ತದ ಮುಗಿತೆ ಅಂದ ಇಡೀ ಪೋವತ್ತ ಎನ್ನ ಐ ಕೊಂಡ್ಪೇರಿ ನಮಗೊಂದು ಎಡ್ಡೆ ಪಾಠ ಉಂಡೈತು ಆ ಗೀರ್ದು ದಕ್ಕನ ಕಟ್ಟಿಟ್ಟು ಊರನ್ನು ಪೊತ್ತಾವಲು
ಊರ್ನ ಗೊಲ್ಕು ಅನ್ಬಿಣ ಕೆಲಸ ಎಲ್ಲ ಮಾಡ್ಕೊಳ್ಳಿ. ಎನ್ನ ಮಗೆ ಊರ್ನ ಗೊಲ್ಕು ಅನ್ಬಿಣ ಕೆಲಸ ಮಾಡ್ಕೊಡು, ಅಯ್ಯನ್ ಕೊತ್ತ ಅದು ಮುಗಿಪಿನ ಕೆಲಸ ಅರಿಗೆ ಬಲ್ಲಿಂದ ಈಗ ಪಾಠ ಪಂಡೊಂದಿಲ್ಲ ಏನು ಪಂಡರಿಗೆ. ಅಪ್ಪ ನಮ್ಮ ಜೋಕ್ಲಿಂದ ನಮ್ಮ ಸಂಸ್ಕೃತ ವಾರಸುದಾರ ನಮ್ಮ ಮನ್ಕೊಳಿ ಅತ್ತ ಐಕ ಪೂರಕವಾದ ನಮ್ಮನ್ನು ಗುಳೆಪವಳೆ ಅತ್ತೆ ಅಂತ ನನ್ನ ಚಿಂತನೆ ನಿಕ್ಲೆ ಎಂಬುದು. ಈ ಒಂದು ಪ್ರಣಿ ದಾಸರಲ್ಲಿ ಸಭೆ ಇಟ್ಟು ಪಂಡೊಂದಿದ್ದೇವೆ. ಕಾಗದ ಬಂದಿದೆ, ಕಾಗದ ಬಂದಿದೆ, ಪದ್ಮನಾಭನು ತಾನೇ ಬರೆದ ಕಾಗದ ಬಂದಿದೆ. ಏನು ಹರಿದಾಸರ ಇಟ್ಟಪ್ಪ ಇರೊಂದು ತಿರುಗ ಅವ್ರಿಗೆ ಇತ್ತೆ ಈತ ಕಾಗದ ಮತ್ತೆ ಎತ್ತು ನಡೆಗೆ ಎತ್ತು ಭಾರಿ ಬಂಗೊಂಡು ಅಂತ ಇರೊಂದು ಚೇಂಜ್ ಮಾಡ್ಕೊಡು. ಮೆಸೇಜ್ ಬಂದಿದೆ, ಮೆಸೇಜ್ ಬಂದಿದೆ, ಪದ್ಮನಾಭನು ತಾನೇ ಬರೆದ ಕಳಿಸಿದ ಮೆಸೇಜ್ ಬಂದಿದೆ. ಬಹುಶಃ ಇತ್ತ ಅಗತ್ಯ ತಂಡು ತೋಜನು ಇತ್ತ ಎರಡು ತೂಕ್ನಾಗ ಮತ್ತೆ ಫಾರ್ವರ್ಡ್ ಹಿಡಿಯಲ್ಲ ಮಾತ ಇರಲ್ಲ ಆಗ ಆಗತ್ತೋ ನೀನು ಫಾರ್ವರ್ಡ್ ಹಿಡಿಯಲ್ಲ ಅಂದತ್ತೂಲೆ ನೀಕ್ಲಿ ಅಂಡ ಎಡ್ಡೆ ವಿಷಯ ನಮ್ಮ ಬದುಕಡೆ ಅಳವಡಿಕೆ ಮಲ್ಪಡುವಂದು ಪಂಡೊಂದು ಈ ಸಮಯಡು ಈ ನವರಾತ್ರಿದ ಆರಾಧನೆ ಒಂದು ಪಂಡವು ಸಂಸ್ಕೃತಿದ ಅನಾವರಣ ಸಂಸ್ಕೃತಿದ ಆರಾಧನೆ ನಿಕ್ ತತ್ವವನ್ನು ತೆರೆದು ನಮ್ಮ ಜನ್ಮಡು ಅಳವಡಿಕೆ ಮಲ್ತಂದಾಂಡ ಬದುಕೊಂಜಿ ಕಲೆ ಆವಡು ಬದುಕೊಂಜಿ ಕಲೆ ಆವಡು ಅವು ಕಳೆ ಅತ್ತು ಕನ್ನಡದ ಕಳೆ ಅತ್ತು ಬದುಕು ಎಪ್ಪಲ ಐಕೊಂಡ್ಬೇರು ಗುಣಾತ್ಮಕವಾದ ಸುಸಂಸ್ಕೃತ ಬದುಕು ನಮ್ಮ ಆವಡು ಅಂದಾಂಡ ನಮ್ಮನ್ನು ಎಂಚ ಗುಳೆಪಾವಳಿ ಅಂತ ವಿಚಾರಣೆ ಮಾಡ ಕೂಡದು ಬರೋಡು ಕೂಡದು ಬರೋಡು ಐಕೊಂಡೇರಿ ಸಂಸ್ಕಾರ ಈ ನೆತ್ತ ಬಗ್ಗೆ ಕಲೆ ಎಂದು ಪಣ್ಣಾಗ ರಡ್ಡು ಒಂದು ಬಲೆ ಅವು ಜೇಡರ ಬಲೆ ಎಂದಲ ಉಂಡು ರೇಷ್ಮೆದ ಕೂಡದು ಒಂದು ಬಲೆ ಎಂದಲ ಉಂಡು ರಡ್ಲ ತೂಲೆ ನೀಕ್ಲು ಕೂಡು ದಾಂಡ ರೇಷ್ಮೆ ಹಿಡ ಹೆಂಚಾಪುಣ್ಣ ಕೇಂದ ಅವು ಜೀವ ಬುಣ್ಣ ಹಿಡಿದು ಬುಕ್ಕ ಹಿಡಿದು ನೂಲು ಒಯ್ಪಣೆ ಅಂದತ್ತ ತೂಲೆ ನೀಕ್ಲಿ ಈ ಚಾಳಿ ಹೆಂಚಾಂದ ಕೇಂದ ಚಾಲನ ಬಲೆಟ್ಟು ಅವೇ ಕಟ್ಟಣ ಬಲೆಟ್ಟು ಅವು ಗೂರುಜಿ ಅಪ್ಪಲ್ಲ ಭಾರಿ ಕೊಲ್ಲದ ಅವು ಇಂಜಿನಿಯರ್ ಲೆಕ್ಕ ಗೊತ್ತಿದ್ದೀರ ಈಗ ಅಂದತ್ತ ತೂಲೆ ನೀಕ್ಲಿ ಭಾರಿ ಕೊಲ್ಲಡು ಅವು ಬಲೆ ಕಟ್ಟು ದಾರಾಂಡ ತಿಕ್ಕಣ ತಿಂದದ್ದು ಬದುಕೊಂಡು ಅವ ಇತ್ತು ಗೂರುಜಿ ನಮ್ಮ ಬದುಕಲ ಹೆಂಚಾವಡೊಂದು ಕೇಂದ ಬದುಕೊಂದು ಕಲೆಯಾಗದೆ ಬದುಕೇ ಒಂದು ಕಲೆಯಾವಡು ನೀ ಅನ್ಪಣ್ಪುಣಾಯಿ ಈಗ ಪಣ್ಪೇರಿ ಇತ್ತದ ಬಗ್ಗೆ ನಮ್ಮ ಬದುಕು ಕೌಶಲ್ಯ ದಿಂಜುದು ಕೊಡು ಇತ್ತ ಪಣ್ಪೇರತ್ತ ಸ್ಕಿಲ್ ಇಂಡಿಯಾ ಅನ್ನ ಮಕ್ಕೇಂದ ಮಾತ್ರ ಸೊರಕ್ಲ ಎನ್ಕೇಂದ್ವ ನಮ್ಮ ಕೌಶಲ್ಯ ದಿಂಜಿದು ಬರ್ಪಣಂಚಿನ ಅನಿವಾರ್ಯತೆ ಉಂಡು ಒಂದು ಪಂಡೊಂದು ಇನೀ ಸಮಾಜಡು ಎಡ್ಡ ರೀತಿದ ಸುಖ ಶಾಂತಿ ನೆಮ್ಮದಿ ದಿಂಜಿದು ಬರಡು ಅಂದಾಂಡ ಈಗ ಪಂಡೇರಿ ನಮ್ಮಡ ಅಸುರ್ಯರೇನು ಪಿದೆ ಹಿಡ್ದಕ್ಕೆ ಇರ್ಪಣ ಒಂಜಿ ಬಾಗುಡು ಆ ಒಂದುಂಡು ನಮ್ಮಡತ್ತೆ ಆಮೆ ಹಿಡಿದು ಬರ್ಪಣಂಚಿನ ತೊಂದರೆಗಳು ಒಂದೇನೋ ಓಳುಂದು ನಮ್ಮ ತೋಡುಂದು ಜಿ 370-35 ಏ ಇಂಚಿನ ಮಾತ ಕೆಲವು ಮಾತು ಅಂತೆ ನಿಬಂಧನೆಗಳು ಎಂಚೆತ್ತನ್ನೋದು ನಿಕ್ಲಿಗೆ ಗೊತ್ತುಂಡು ಬಹುವಾದ ವಿಸ್ತಾರ ಆಯ್ಕೊಂಡ್ಬೇರಿ ಅಖಂಡ ಭಾರತ ಮತ್ತೆ ನಿರ್ಮಾಣಗೊಳ್ಳುವಂಥ ಸಂದರ್ಭ ಒದಗಿ ಬಂದಿದೆ ಎಂದು ಬಂಡದಪ್ಪ ಅವರು ಅಖಂಡ ಭಾರತ ನೆತ್ತ ಜಾತಿ ಮತ ಭೇದ ಬೊಡ್ಚಿ ಪೊರುಳೊಂದಿ ಅಖಂಡ ಭಾರತ ತುಂಡಾಯನ ಭಾರತ ಬೊಕ್ಕ ಸೇರಿನಂಚಿನ ಅನಿವಾರ್ಯತೆ ಉಂಡು ಅವು ಪೂರ್ಣ ಭಾರತ ಆವಡು ಈ ಸಂದರ್ಭ ಪಂಡೊಂದು ಬಾ ರಥ ಬಾ ಎನ್ನುವುದು ಆಧ್ಯಾತ್ಮದ ಬೆಳಕು ರಥ ಎಂದರೆ ಸಂತೋಷ ಪಡುವಂಥದ್ದು ಅಥವಾ ಕೂಡಿರುವಂಥದ್ದು ಅಂತ ಅರ್ಥ ಉಂಡು ಈ ಆಧ್ಯಾತ್ಮದ ಬೊಲ್ಪುಡು ನಮ್ಮನ್ನು ಮಾತ್ರ ನಮ್ಮ ಬೊಲ್ಪು ಮಂತೊಂಡ ಅಂತ ಪಂಡೊಂದು ಈಶಾವಾಸ್ಯಮಿದಂ ಸರ್ವಂ ಒಂದು ಸಂಗತಿಗಳುಂಡು ವೇದದ ಉಳಯದ ಎಡ್ಡೆ ಸತ್ವಪೂರ್ಣವಾದ ಸಂಗತಿಗಳು ಆಯಿತು ಉಂಡು ಸಾಧ್ಯ ಅನ್ನೋದನ್ನು ಲೋಕದ ಚಿಂತನೆ ಎಂಚೊಂಡೊಂದು ತೂತು ನಮ್ಮ ಬದುಕುಡು ಆಧ್ಯಾತ್ಮದ ಬದುಕನ್ನು ಪಂಡ ಬದುಕಿ ಬದುಕ ಬಿಡುವುದು ಬಾರಿ ಪೊರ್ಲದ ವಿಷಯಗಳುಂಡು ಧರ್ಮ ಸಂಸ್ಕೃತದ ತಿರುಳು ನಿಂತ ಉಳಯಲುಂಡು ಒಂದು ಆಧ್ಯಾತ್ಮದ ಆರಾಧನೆಯೇ ಅಂದು ಪಂಡೊಂದು ಸೇರಿನಂಚಿನ ಮಾತ್ರೆಗಿಲ್ಲ ಈ ಮಾಸ್ನಗಳ ಪಂಡಗ ನನ್ನ ಪಕ್ಕ ನೇಪಾಪನ ಎಂಚನೆ ಒಂದು ಇಲ್ಲಡಿಗೆ ಇರೋ ಬತ್ತು ನಂಗೆ ಭಿನ್ನೆ ಬತ್ತತೆ ಬತ್ತಿ ಬಿಟ್ಟು ಬಾಲಗಂಡಿಗೆ ಅಂಕಲ್ ನಿಮಗೆ ಇಂಗ್ಲೀಷ್ ಬರ್ತದ ಇಂಗ್ಲೀಷ್ ಬರ್ತದ ಆಯ್ ಪಂಡೆ ಒಂದಂತೆ ಬರ್ಪುಣ ಮಗ ನಿಂಜೆ ಬರ್ಪುಜಿ ಇರೀಗ ಬರೇರೇ ಬರ್ಪುಣ ಇರಿ ಬರೇರೇ ಬರ್ಪುಣ ಇಂಗ್ಲೀಷ್ ಅಲ್ಫಾಬೆಟ್ಸ್ ಬರೆಯೋಳ್ಯಾ ಓಕೆ ಅಂತ ಪಂಡೆರಿಗೆ ಕೊಂಚ ನೆನ್ ಕೊರಿಯರಿ ಕೊರೆದು ಅದು ಬರೀರಿ ಪಂಡೆ ಆಯ್ ಬರೆಯೋ ABCD FGHIJKLMNOPQRSTUVXYZ ಮುಂತಲ್ಲ ಬರೀ ಅಂಕಲ್ ಇರೇ ಕೊಂಚ ಥ್ಯಾಂಕ್ಸ್ ಅಂತ ಪಂಡದ್ ಬಾಲೇ ಕೊಡು ಮೀಕೇಂಡ ಇಂಚವಲ್ಲ ಎನ್ನಡೇನೆ ಬಾರಿ ಪದಿ ಥ್ಯಾಂಕ್ಸ್ ಇಂಜಿನ ಮಣ್ಪಿ ಎಂದ್ಕೇಳಿರಿ ಅತ್ತೆ ಎನ್ನ ಹೋಮ್ ವರ್ಕ್ ಮುಗಿಂಡು ಅಂತ ಪಂಡನಿಗೆ ಬಾಲ ಎಂಚೊಂಡ್ಕೊಳ್ಳಿ ಊರರಿಗೆ ಲಡ್ಡೆ ಆಡಲು ಕೊಡು ಶಾಂತಿ ನೆಮ್ಮದಿ ನೆಲೆ ಆಡೋದು ದೇವಡ ಪ್ರಾರ್ಥನೆ ಮತ್ತೊಂದು ಸಾಧ್ಯ ಅಣ್ಣ ಪಿದೈದ ರಕ್ಕಸಿನ ಕಿರೋಣ್ಗ ಉಳೈದ ರಕ್ಕಸಿನ ನಮನೇ ಕಿರೋಣ್ಗ ಈಗ ಬೇತಗಳು ಮಾತ್ರ ಬರ್ಪಿಜೀರಿ ನಮನೇ ಐನಿ ಕಿರ್ಪುಣಂಚಿನ ಕೆಲಸ ನಮ್ಮಡ ಆವಡು ಕಾಮ ಕ್ರೋಧ ಲೋಭ ಇಂತಿನ ಹಸುರಿಡಿದು ನನಗೆ ಅಪಾಯಗಳು ಎಚ್ಚೆತ್ತು ನಡೆದು ಐನು ಸಾಧ್ಯ ಅನ್ನ ಮುಗಿಪುಗ ಅಪ್ಪಗ ಶಾಂತಿ ಪಿದೆ ಇತ್ತು ಉಳೆಯೇ ನೆಲೆಯಾರ ಸಾಧ್ಯತೆ ಉಂಟು ಅಂದ್ಕೊಂಡು ನಿನ್ನ ರಡ್ಡ ಪಾತ್ರ ಅವಧೂತ್ ಚಿಂತನ ಗುರುದೇವರು.